ಸರಸ್ವತಿ. ಸರಸ್ವತಿ ದೇವಿಯು ಬಿಳಿ ವಸ್ತ್ರ ಧರಿಸಿ ಹಂಸದ ಮೇಲೆ ಸವಾರಿ ಮಾಡುತ್ತಾಳೆ. ಅವಳು ಜ್ಞಾನ ಮತ್ತು ಸಂಗೀತದ ದೇವತೆಯೂ ಹೌದು. ಸರಸ್ವತಿ ದೇವಿಗೆ ನೈವೇದ್ಯ ಅರ್ಪಿಸಿದ ನಂತರ ನಾವು ನಮ್ಮ ಅಧ್ಯಯನವನ್ನು ಪ್ರಾರಂಭಿಸಬೇಕು. ಸರಸ್ವತಿ ಶ್ಲೋಕ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭ್ಯಂ ಕರಿಷ್ಯಾಮಿ ಸಿದ್ಧಿರ್ಭವಂತು ಮೇ ಸದಾ. ಶ್ಲೋಕದ ಅರ್ಥ: ಓ ಸರಸ್ವತಿ ದೇವಿಯೇ, ನಿನಗೆ ನಮಸ್ಕಾರಗಳು. ವರಗಳನ್ನು ನೀಡುವವಳೆ, ಓ ಕಾಮರೂಪಿಣಿ, ನಾನು ನನ್ನ ಅಧ್ಯಯನವನ್ನು ಪ್ರಾರಂಭಿಸಲಿದ್ದೇನೆ. ನಾನು ಯಾವಾಗಲೂ ಯಶಸ್ವಿಯಾಗಲಿ. ಆಕರ್ಷಕ ಸಂಗತಿಗಳು. ಸರಸ್ವತಿ ದೇವಿಯನ್ನು ಸಕಲ ಕಲಾಧಿಷ್ಠತ್ರಿ ಎಂದು ಕರೆಯಲಾಗುತ್ತದೆ. ಅವಳು ಬ್ರಹ್ಮನ ಪತ್ನಿ. ವೇದಗಳು ಸರಸ್ವತಿ ದೇವಿಯಿಂದ ಹುಟ್ಟಿಕೊಂಡಿವೆ ಎಂದು ಹೇಳಲಾಗುತ್ತದೆ. ಎಲ್ಲರೂ ತಮ್ಮ ಅಧ್ಯಯನವನ್ನು ಪ್ರಾರಂಭಿಸುವ ಮೊದಲು ಸರಸ್ವತಿ ಶ್ಲೋಕವನ್ನು ಪಠಿಸಬೇಕು. ಸರಸ್ವತಿ ದೇವಿಯು ಜ್ಞಾನ ಮತ್ತು ಸಂಗೀತದ ಕ್ಷೇತ್ರವನ್ನು ಆಳುತ್ತಾರೆ ಮತ್ತು ಕೈಯಲ್ಲಿ ವೀಣೆಯನ್ನು ಹಿಡಿದಿರುತ್ತಾರೆ. ಆದ್ದರಿಂದ ಸಂಗೀತಗಾರರು, ಶಿಕ್ಷಣ ತಜ್ಞರು, ವಿಜ್ಞಾನಿಗಳು ಮತ್ತು ಕಲಾವಿದರು ಎಲ್ಲರೂ ಸರಸ್ವತಿಗೆ ತಮ್ಮ ಅರ್ಪಣೆಗಳನ್ನು ನಿಷ್ಠೆಯಿಂದ ಸಲ್ಲಿಸುತ್ತಾರೆ. ಸರಸ್ವತಿ ತ್ರಿದೇವಿಗಳಲ್ಲಿ ಒಬ್ಬರು. ವಸಂತ ಪಂಚಮಿ ಹಬ್ಬವನ್ನು ಆಕೆಯ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ. ಆಕೆಯ ಮೊದಲ ಉಲ್ಲೇಖವು ಋಗ್ವೇದದಲ್ಲಿ ಕಂಡುಬರುತ್ತದೆ.